The words you are about to experience are true. ನೀವು ಓದಲಿರುವ ಪದಗಳು ಸತ್ಯವಾದವುಗಳು. They will change your life if you let them, for they come from the very heart of God. ಅವು ದೇವರ ಹೃದಯದಿಂದ ಬರುತ್ತಿರುವುದರಿಂದ ಅವುಗಳನ್ನು ಅನುಮತಿಸುವುದಾದರೆ ನಿಮ್ಮ ಜೀವಿತವನ್ನೇ ಬದಲಾಯಿಸುವವು. He loves you. ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ. And He is the Father you have been looking for all your life. ಆತನು ನೀವು ನಿಮ್ಮ ಜೀವಮಾನವಿಡೀ ಎದುರು ನೋಡುತ್ತಿರುವ ತಂದೆಯಾಗಿದ್ದಾನೆ. This is His love letter to you. ಇದು ಆತನು ನಿಮಗೋಸ್ಕರವಾಗಿ ಬರೆದಿರುವ ಪ್ರೀತಿಯ ಪತ್ರವಾಗಿದೆ. My child, ನನ್ನ ಮಗುವೇ, you may not know me, ನಿನಗೆ ನನ್ನ ಬಗ್ಗೆ ತಿಳಿಯದಿದ್ದರೂ but I know everything about you. ನಿನ್ನ ಬಗ್ಗೆ ಎಲ್ಲವೂ ನನಗೆ ತಿಳಿದಿದೆ. I know when you sit down and when you rise up. ನೀನು ಕುಳಿತಿರುವುದನ್ನು ಏಳುವುದನ್ನು ನಾನು ತಿಳಿದಿರುವೆನು. I am familiar with all your ways. ನಿನ್ನ ಮಾರ್ಗಗಳೆಲ್ಲ ನನಗೆ ಗೊತ್ತಾಗಿವೆ. Even the very hairs on your head are numbered. ನಿನ್ನ ತಲೆಯ ಕೂದಲುಗಳು ಸಹ ಎಲ್ಲವೂ ಎಣಿಕೆಯಾಗಿವೆ. For you were made in my image. ನೀನು ನನ್ನ ರೂಪದಲ್ಲಿ ಸೃಷ್ಟಿಸಲ್ಪಟ್ಟಿರುವೆ. In me you live and move and have your being. ನೀನು ಚಲಿಸುವುದು, ಜೀವಿಸುವುದು, ಇರುವುದು ನನ್ನಲ್ಲಿಯೇ. For you are my offspring. ನೀನು ನಿಜಕ್ಕೂ ನನ್ನ ಮಗುವೇ ಆಗಿರುವೆ. I knew you even before you were conceived. ನೀನು ತಾಯಿಯ ಗರ್ಭದಲ್ಲಿ ನಿರ್ಮಿಸಲ್ಪಡುವುದಕ್ಕೆ ಮುಂಚೆಯೇ ನಾನು ನಿನ್ನನ್ನು ತಿಳಿದಿದ್ದೇನೆ. I chose you when I planned creation. ನೀನು ನನ್ನ ಉದ್ದೇಶದ ಪ್ರಕಾರವೇ ಮೊದಲೇ ನೇಮಿಸಲ್ಪಟ್ಟಿರುವೆ. You are not a mistake. ನೀನು ತಪ್ಪಾಗಿರುವುದಿಲ್ಲ. For all your days are written in my book. ನಿನ್ನ ಎಲ್ಲ ದಿನಗಳು ನನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿವೆ. I determine the exact time of your birth and where you would live. ನಿನ್ನ ಜನ್ಮದ ಕಾಲಾವಧಿಯನ್ನು, ವಾಸಿಸತಕ್ಕ ಸ್ಥಳವನ್ನು ನಾನು ನೇಮಿಸಿದ್ದೇನೆ. You are fearfully, wonderfully made. ನೀನು ವಿಚಿತ್ರವಾಗಿಯೂ ಅದ್ಭುತವಾಗಿಯೂ ಮಾಡಲ್ಪಟ್ಟಿರುವೆ. I met you together in your mother's womb. ನಿನ್ನ ತಾಯಿಯ ಗರ್ಭದಲ್ಲಿ ನಾನು ನಿನ್ನನ್ನು ರೂಪಿಸಿದೆನು. And brought you forth on the day you were born. ನೀನು ಹುಟ್ಟಿದ ದಿನದಿಂದಲೇ ನಾನು ನಿನ್ನನ್ನು ಉದ್ಧಾರ ಮಾಡಿದ್ದೇನೆ. I've been misrepresented by those who don't know me. ನನ್ನನ್ನು ತಿಳಿಯದವರಿಂದ ನಾನು ಸರಿಯಾಗಿ ಪ್ರತಿನಿಧಿಸಲ್ಪಡದವನಾಗಿದ್ದೇನೆ. I am not distant and angry. ನಾನು ದೂರದವನು, ಕೋಪಿಷ್ಠನು ಆಗಿರದೆ, but I am the complete expression of love. ಪೂರ್ಣ ಪ್ರೀತಿ ಸ್ವರೂಪನಾಗಿದ್ದೇನೆ. And it is my desire to lavish my love on you. ನಾನು ನನ್ನ ಪ್ರೀತಿಯನ್ನು ನಿನ್ನ ಮೇಲೆ ಧಾರಾಳವಾಗಿ ಸುರಿಯುವುದೇ ನನ್ನ ಬಯಕೆ. Simply because you are my child and I am your father. ಯಾಕಂದರೆ ನೀನು ನನ್ನ ಮಗುವು, ನಾನು ನಿನ್ನ ತಂದೆಯು ಆಗಿರುವುದರಿಂದಲೇ.
I offer you more than your earthly father ever could, for I am a perfect father. ನಿನ್ನ ಭೂಲೋಕದ ತಂದೆ ನಿನಗೆ ದಯಪಾಲಿಸುವುದಕ್ಕಿಂತಲೂ ಹೆಚ್ಚಾಗಿಯೇ ನಾನು ನಿನಗೆ ದಯಪಾಲಿಸುವವನಾಗಿದ್ದೇನೆ. ಯಾಕಂದರೆ ನಾನೇ ಪರಿಪೂರ್ಣನಾದ ತಂದೆಯಾಗಿದ್ದೇನೆ. Every good gift you receive comes from my hand. ನೀನು ಸ್ವೀಕರಿಸುವ ಎಲ್ಲ ಒಳ್ಳೆಯ ದಾನವು, ಸಂಪೂರ್ಣವಾದ ವರವು ನನ್ನ ಕೈಯಿಂದಲೇ ನಿನಗೆ ಬರುತ್ತವೆ. For I am your provider and I meet all your needs. ಯಾಕಂದರೆ ನಾನೇ ನಿನ್ನ ಒದಗಿಸುವವನಾಗಿದ್ದು ನಿನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವವನಾಗಿದ್ದೇನೆ. My plan for your future is always fulfilled with hope. ನಾನು ನಿನ್ನನ್ನು ಕುರಿತು ಮಾಡುವ ಯೋಜನೆಗಳು ಯಾವಾಗಲೂ ಹಿತಕರವಾದದ್ದೇ. Because I love you with an everlasting love. ಯಾಕಂದರೆ ನಾನು ನಿನ್ನನ್ನು ಯಾವಾಗಲೂ ಶಾಶ್ವತ ಪ್ರೀತಿಯಿಂದಲೇ ಪ್ರೀತಿಸಿದ್ದೇನೆ. My thoughts towards you are countless like the sand on the seashore. ನಿನ್ನ ವಿಷಯವಾಗಿ ನಾನು ಮಾಡುತ್ತಿರುವ ಯೋಚನೆಗಳು ಸಂಖ್ಯೆಯಲ್ಲಿ ಮರಳಿಗಿಂತಲೂ ಹೆಚ್ಚಾಗಿವೆ. And I rejoice over you with singing. ನಾನು ಆನಂದದ ಸ್ವರದಿಂದ ನಿನ್ನ ಮೇಲೆ ಉಲ್ಲಾಸಿಸುವವನಾಗಿದ್ದೇನೆ. I will never stop doing good to you, for you are my treasure, possession. ನಾನು ನಿನಗೆ ಹಿತ ಮಾಡುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ಯಾಕಂದರೆ ಸಮಸ್ತ ಜನರಲ್ಲಿಯೂ ನೀನು ನನ್ನ ನಿಧಿಯ ಸಂಪತ್ತಾಗಿರುವೆ. I desire to establish you with all my heart and all my soul. ನಾನು ನಿನ್ನನ್ನು ಸ್ಥಾಪಿಸುವುದಕ್ಕೆ ಪೂರ್ಣ ಹೃದಯದಿಂದಲೂ ನನ್ನ ಪೂರ್ಣ ಪ್ರಾಣದಿಂದಲೂ ಬಯಸುತ್ತೇನೆ. And I want to show you great and marvelous things. ನಾನು ನಿನಗೆ ತಿಳಿಯದ ಮಹತ್ತರವಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು. If you seek me with all your heart, you will find me. ನೀನು ನಿನ್ನ ಪೂರ್ಣ ಹೃದಯದಿಂದ ನನ್ನನ್ನು ಹುಡುಕಿದರೆ ನನ್ನನ್ನು ಕಂಡುಕೊಳ್ಳುವೆ. Delight in me, and I will give you the desires of your heart. ನೀನು ನನ್ನಲ್ಲಿ ಆನಂದವಾಗಿರುವೆ, ಆಗ ನಾನು ನಿನ್ನ ಹೃದಯದ ಅಪೇಕ್ಷೆಗಳನ್ನು ಈಡೇರಿಸುವೆನು. For it is I who gave you those desires. ಯಾಕಂದರೆ ಆ ಅಪೇಕ್ಷೆಗಳನ್ನು ನಿನಗೆ ಕೊಟ್ಟಾತನು ನಾನೇ ಆಗಿದ್ದೇನೆ. I am able to do more for you than you could possibly imagine. ನೀನು ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ನಿನಗೆ ಮಾಡಲು ಶಕ್ತನಾಗಿದ್ದೇನೆ. For I am your greatest encourager. ಯಾಕಂದರೆ ನಿನಗೆ ನಿತ್ಯವಾದ ಆದರಣೆಯನ್ನು ಕೊಡುವವನು ನಾನೇ. I am also the Father who comforts you in all your troubles. ನಾನು ನಿನಗೆ ಆಗುವ ಎಲ್ಲ ಬಾಧೆಗಳಲ್ಲೂ ನಿನ್ನನ್ನು ಸಂತೈಸುವವನು ಆಗಿದ್ದೇನೆ. When you are broken-hearted, I am close to you. ನೀನು ಮುರಿಯಲ್ಪಟ್ಟಿದ್ದ ಅನುಭವದಲ್ಲಿರುವಾಗ ನಾನು ನಿನಗೆ ಸಮೀಪವಾಗಿದ್ದೇನೆ. As a shepherd carries the lamb, I have carried you close to my heart. ನಾನು ನಿನ್ನನ್ನು ನನ್ನ ಎದೆಗಪ್ಪಿಕೊಂಡು ಕುರುಬನು ಕುರಿಮರಿಯನ್ನು ಮೇಯಿಸುವಂತೆ ನಿನ್ನನ್ನು ನಡೆಸುವೆನು. One day I will wipe away every tear from your eyes. ಒಂದು ದಿನ ನಾನು ನಿನ್ನ ಕಣ್ಣೀರಿನ ಪ್ರತಿ ಹನಿಯನ್ನು ಒರೆಸಿ ಬಿಡುವೆನು. And I will take away every pain
you have suffered on this earth. ನೀನು ಭೂಲೋಕದಲ್ಲಿ ಅನುಭವಿಸಿದ ನೋವುಗಳನ್ನೆಲ್ಲ ತಿಳಿದು ತೆಗೆದು ಹಾಕಿ ಬಿಡುವೆನು. I am your father, and I love you even as I have loved my son Jesus. ನಾನು ನಿನ್ನ ತಂದೆ, ನಾನು ನನ್ನ ಮಗನಾದ ಯೇಸುವನ್ನು ಪ್ರೀತಿಸಿದ ಹಾಗೆಯೇ ನಿನ್ನನ್ನು ಪ್ರೀತಿಸುತ್ತೇನೆ. For in Jesus my love for you is revealed. ನಿನಗೋಸ್ಕರವಾಗಿರುವ ನನ್ನ ಪ್ರೀತಿಯನ್ನು ನಾನು ಯೇಸುವಿನ ಮೂಲಕ ಪ್ರಕಟಿಸಿದ್ದೇನೆ. He is the exact representation of my being. ಯೇಸು ನನ್ನ ವ್ಯಕ್ತಿತ್ವದ ಪ್ರತಿರೂಪವಾಗಿದ್ದಾನೆ. He came to demonstrate that I am for you and not against you. ನಾನು ನಿನ್ನನ್ನು ವಿರೋಧಿಸದೆ ನಿನ್ನ ಪರವಾಗಿಯೇ ಇದ್ದೇನೆಂದು ಪ್ರಕಟಿಸಲು ಬಂದನು. And to tell you that I am not counting your sins. ನಾನು ನಿನ್ನ ಅಪರಾಧಗಳನ್ನು ಲೆಕ್ಕ ಮಾಡುತ್ತಾ ಇಲ್ಲ ಎಂದು ಹೇಳಲು ಯೇಸು ಬಂದನು. Jesus died so that you and I could be reconciled. ನೀನು ಮತ್ತು ನಾನು ಸಂಧಾನ ಮಾಡಿಕೊಳ್ಳುವುದಕ್ಕಾಗಿಯೇ ಯೇಸು ಸತ್ತನು. His death was the ultimate expression of my love for you. ಆತನ ಮರಣವು ನಾನು ನಿನಗಾಗಿ ಇಟ್ಟಿರುವ ನನ್ನ ಪ್ರೀತಿಯ ನಿಜಗುಣವನ್ನು ತೋರಿಸುವಂತದಾಗಿದೆ. I gave up everything that I love that I might gain your love. ನಾನು ನಿನ್ನ ಪ್ರೀತಿಯನ್ನು ಪಡೆದುಕೊಳ್ಳಬೇಕೆಂದು ನಾನು ಪ್ರೀತಿಸಿದ್ದೆಲ್ಲವನ್ನು ಬಿಟ್ಟು ಬಿಟ್ಟೆನು. If you receive the gift of my son Jesus, you will receive me. ನೀನು ಕೊಡುಗೆಯಾಗಿರುವ ನನ್ನ ಪುತ್ರನಾದ ಯೇಸುವನ್ನು ಸ್ವೀಕರಿಸುವುದಾದರೆ ನನ್ನನ್ನೇ ಸ್ವೀಕರಿಸುತ್ತೆ. And nothing will ever separate you from my love again. ಯಾವುದು ನಿನ್ನನ್ನು ನನ್ನ ಪ್ರೀತಿಯಿಂದ ಪುನಃ ಅಗಲಿಸಲಾರದು. Come home and I will throw the biggest party that heaven has ever seen. ಮನೆಗೆ ಬಾ, ಪರಲೋಕವೇ ಕಾಣದಂತ ಮಹಾನುಭವವನ್ನು ನಾನು ನಿನಗೆ ಮಾಡಿಸುವೆನು. I have always been father and will always be father. ನಾನು ಯಾವಾಗಲೂ ತಂದೆಯಾಗಿದ್ದೇನೆ, ಇನ್ನು ಮುಂದೆಯೂ ಸದಾ ನಿನ್ನ ತಂದೆಯಾಗಿರುವೆನು. My question is, ನನ್ನ ಪ್ರಶ್ನೆ ಏನೆಂದರೆ, will you be my child? ನೀನು ನನ್ನ ಮಗುವಾಗಿರುವೆಯಾ? I am waiting for you. ನಾನು ನಿನಗೋಸ್ಕರವಾಗಿ ಕಾಯುತ್ತಿದ್ದೇನೆ. Love your dad, Almighty God. ಪ್ರೀತಿಯ ನಿನ್ನ ಅಪ್ಪ ಸರ್ವಶಕ್ತನಾದ ದೇವರು.